ಪುರಸಭೆ ಸದಸ್ಯರ ಅನುದಾನದ ಅಡಿಯಲ್ಲಿ ಚಿಕ್ಕೋಡಿ ಪಟ್ಟಣದ ವಾರ್ಡ್ ನಂಬರ್ 15 ರ ಎಸ್‌ಬಿಐ ಕಾಲೋನಿಯ ಎನ್‌ಎಂ ರಸ್ತೆಯಿಂದ ಬಿಡಿ ಪಾಟೀಲ್ ನ್ಯಾಯವಾದಿಗಳ ಮನೆಯವರೆಗೆ 5 ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿ ಕೈಗೊಳ್ಳಲಾಯಿತು. ರಸ್ತೆ ಕಾಮಗಾರಿಗೆ ಪುರಸಭೆ ಸದಸ್ಯ ಸಾಬೀರ್ ಜಮಾದಾರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಬೀರ್ ಜಮಾದಾರ್ ಮುಂಬರಲಿರುವ ದಿನಗಳಲ್ಲಿ ಶಾಸಕರ ವಿಶೇಷ ಅನುದಾನದ ಅಡಿಯಲ್ಲಿ 30 ಲಕ್ಷ ರೂಪಾಯಿ ಹಾಗೂ ನಗರೋತ್ಥಾನದಲ್ಲಿ 30 ಲಕ್ಷ ರೂಪಾಯಿ ಹೀಗೆ ಒಟ್ಟು 60 ಲಕ್ಷ ರೂಪಾಯಿಗಳನ್ನು ವಾರ್ಡ್ನ 15 ರಲ್ಲಿ ವಿವಿಧ ಕಾಮಗಾರಿ ಕೈಗೊಳ್ಳಲು ಶಾಸಕ ಗಣೇಶ್ ಹುಕ್ಕೇರಿ ನೀಡಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕ ಗಣೇಶ್ ಹುಕ್ಕೇರಿ ಅವರನ್ನು ವಾರ್ಡಿನ ಜನರ ಪರವಾಗಿ ಅಭಿನಂದಿಸಿದರು. ಪುರಸಭೆಯ ನಮ್ಮ ಅನುದಾನದಲ್ಲಿ 15ನೇ ಅನುಕಾಸ ದಿನ ನಮ್ಮ ಸದಸ್ಯರ ಹಣದಲ್ಲಿ 5 ಲಕ್ಷ ರೂಪಾಯಿ ಡಾಂಬ್ರಿ ಇವತ್ತು ಡಂಬಲ್ ಮೆಡಿಕಲ್ ಮೇನ್ ರಸ್ತೆಯಿಂದ ನಮ್ಮ ಊರ್ ಟ್ಯಾಂಕ್ ಮುಖ್ಯ ರಸ್ತೆಯವರಿಗೆ ಇವತ್ತು ಇದು ಚಾಲನೆ ಇದು ಮಾಡ್ತಾ ಇದೀವಿ, ಚಾಲನೆ ಕೊಡ್ತಾ ಇದೀವಿ. ಮತ್ತು ನಗರೋತ್ಥಾನದಾಗ 30 ಲಕ್ಷ ರೂಪಾಯಿ. ಈಗ ಅದ್ರಾಗ ಎಸ್ ಬಿ ಐ ಕಾಲೋನಿ ಮೇನ್ ಇದು ಊರ್ ಟ್ಯಾಂಕ್ ರೋಡ್ ಹಿಡ್ಕೊಂಡು ಡಂಬಳ ಮೆಡಿಕಲ್ ಅಂದರೆ ಮೇನ್ ರಸ್ತೆವರೆಗೆ ಅದು ಈಗ ಸದ್ಯದಾಗ ಮಂಜೂರಾತಿ ಹೋಗಿತಿ, ಈಗ ಮಂಜೂರಾಗಿ ಬರ್ತೈತಿ ಅದು ಇದು ಗಟಾರು. ಮತ್ತು ಇವು ಒಳಗಿನ ಅದಾವೆ, ಇವು ದೊಡ್ಡ ಮನೆಯವ್ರ ಮನೆಯಿಂದ ಮೇನ್ ರಸ್ತೆವರೆಗೆ, ಮತ್ತು ಇದು ನಮ್ಮ ಮಂತ್ರಿಗೆ ಮಠ ಸರ್ ಮನೆಯಿಂದ ಈ ಮೇನ್ ರಸ್ತೆವರೆಗೆ ಇವೆಲ್ಲ ಇವು ಅದ್ರಾಗ ಆ ಎಸ್ಟಿಮೇಟ್ದಲ್ಲಿ ಇದಾವೆ. 30 ಲಕ್ಷವರೆಗೆ ತೊಗೊಂಡರು. ಮತ್ತು ನಮ್ಮ ನಾಯಕರಾದಂಥ ಮನೆ ಸನ್ ಪ್ರಕಾಶನ ಹುಕ್ಕಿರಿ ಮತ್ತು ಗಣೇಶನ ಹುಕ್ಕಿರಿ ಅವರ ವಿಶೇಷ ಅನುದಾನದಾಗ ಅವರು 30 ಲಕ್ಷ ರೂಪಾಯಿ ನಮ್ಮ ವಾರ್ಡಿಗೆ ಕೊಟ್ಟರು. ಅದು ನಮ್ಮ ಇಂದ್ರನಗರದಾಗ ಮೇನ್ ರಸ್ತೆಯಿಂದ ನಮ್ಮ ಒಳಗೇನು ರಸ್ತೆ ಎಲ್ಲ ಈಗ ಮಳೆಗಾಲದಲ್ಲಿ ಕೆಟ್ಟಿದ್ದಾವೆ, ಅವೆಲ್ಲ ಗಟಾರ ಚರಂಡಿ ಮತ್ತು ರಸ್ತೆಗಾಗಿ ಅವರು 30 ಲಕ್ಷ ರೂಪಾಯಿ ತಮ್ಮ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಈ ಒಟ್ಟಿಗೆ 60 ಲಕ್ಷ ರೂಪಾಯಿ ಅನುದಾನ ನಮ್ಮ ಈ ವಾರ್ಡ್ದಾಗ ಈಗ ಈ ಕೆಲಸ ಈಗ ಪ್ರಾರಂಭ ಆಗೋದೈತಿ. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಗುಲಾಬ್ ಹುಸೇನ್ ಭಾಗವಾನ್, ನ್ಯಾಯವಾದಿ ಕೃಷ್ಣ ತಂಗಡೆ, ಅರ್ಜುನ್ ಶಿಂದೆ, ಬಾಲಗೌಡ ಪಾಟೀಲ್, ಮಂಜುನಾಥ್ ಕಮತೆ, ರಾವ್ ಸಾಹೇಬ್ ಗೌರಾಜ್, ಇಕ್ಬಾಲ್ ಜಮಾದಾರ್, ಸುಧೀರ್ ಮಾಯಪ್ಪಗೋಳ್, ಮಹೇಶ್ ಟೆಂಗಳೆ ಸೇರಿದಂತೆ ವಾರ್ಡಿನ ಜನರು ಉಪಸ್ಥಿತರಿದ್ದರು.